Audio Jungle. ವೆಲ್ಕಮ್ ಬ್ಯಾಕ್ ಅವರ್ ಚಾನಲ್. ಇವತ್ತು ನಾವು ಹೊಸ ರೆಸಿಪಿ ಹೇಳ್ಬೋದು ಅಥವಾ ಜ್ಯೂಸ್ ಹೇಳ್ಬೋದು, ಒಂದು ಕಷಾಯ ಅಂತ ಹೇಳ್ಬೋದು. ಈ ವಾತಾವರಣ ತುಂಬ ತಂಪಿದ್ದಾಗ ಅಥವಾ ಕರೋನಾ ಹರಡುತ್ತೆ ಅನ್ನೋ ಭಯ ಇದ್ದಾಗ, ನಮಗೆ ತುಂಬ ಕಫ, ನೆಗಡಿ, ಕೆಮ್ಮು, ಎದೆಯಲ್ಲಿ ಕಟ್ಟಿದ ಕಫ ಒಂದು 2-3 ದಿನದಿಂದ ಹೋಗ್ತಾ ಇಲ್ಲ, ಶೀತಕ್ಕೆ ಎಲ್ಲನೂ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ತುಂಬಾ ಆರೋಗ್ಯ ದೃಷ್ಟಿಯಿಂದ ಕೂಡ ಒಳ್ಳೆಯದು, ಮಾಡೋದು ಕೂಡ ತುಂಬಾ ಈಸಿಯಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಬನ್ನಿ ನೋಡೋಣ. ಏನೆಲ್ಲ ಬೇಕು, ಹೇಗೆ ಮಾಡೋದು, ಹೇಗೆ ಕುಡಿಯೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೀವೊಂದು ಮಿಕ್ಸಿ ಜಾರ್ ತಗೊಳ್ಳಿ. ನೀಟಾಗಿ ತೊಳೆದು ಇಟ್ಕೊಂಡಿರೋ ವಿಳ್ಯದೆಲೆ, ಸ್ವಲ್ಪ ಕರಿದಿದ್ದರೆ ಒಳ್ಳೆಯದು, ಯಾಕಂದರೆ ತುಂಬ ಖಾರವಾಗಿರುತ್ತೆ. ಎದೆಯಲ್ಲಿ ಕಟ್ಟಿದ ಕಫ ತುಂಬ ಬೇಗ ರಿಲೀಫ್ ಆಗುತ್ತೆ. ಸ್ವಲ್ಪ ಖಾರವಾಗಿದೆ, ಅದನ್ನು ನೀಟಾಗಿ ತೊಳೆದು ಈ ಥರ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಗೂ ದೊಡ್ಡ ಪತ್ರೆನೂ ಅಷ್ಟೇ ನೀಟಾಗಿ ತೊಳೆದು ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ಳೋಣ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಇದು ಕೂಡ ಕಫಕ್ಕೆ, ಶೀತಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಬಿಳಿ ಈರುಳ್ಳಿ ಇದ್ದರೆ ಅದು ತುಂಬ ಸ್ವಲ್ಪ ಖಾರವಾಗಿರುತ್ತೆ, ಅದು ಇನ್ನೂ ಒಳ್ಳೆಯದು. ಒಂದು 3-4 ಲವಂಗ ಹಾಕ್ಕೊಳ್ಳೋಣ. ಹಾಗೂ 4-5 ಕರಿಮೆಣಸು ಹಾಕ್ಕೊಳ್ಳೋಣ. ಗಂಟಲು ಸಮಸ್ಯೆ ಎಷ್ಟೇ ಇರಲಿ, ಈ ಥರ ಒಂದು ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಬೇಗ ರಿಲೀಫ್ ಆಗುತ್ತೆ ನಿಮಗೆ. ಕರೋನಾ ಟೈಮಲ್ಲಂತೂ ಬೆಸ್ಟ್ ರೆಮಿಡೀಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಬರೋಣ. ರುಬ್ಕೊಂಡ್ಬಂದಮೇಲೆ ಇದನ್ನು ಸೋಸ್ಕೊಳ್ಳೋಣ. ನಿಮಗೆ ತುಂಬ ನುಣ್ಣಗೆ ರುಬ್ಬಿದ್ರೆ ಹಾಗೆ ಕುಡಿತೀವಿ ಅಂದರೂ ಕುಡಿಬೋದು, ಇಲ್ಲಾಂದರೆ ಸೋಸ್ಕೋಬೋದು. ಎದೆಯಲ್ಲಿ ಕಟ್ಟಿದ ಕಫ, ನೆಗಡೆ, ಕೆಮ್ಮು, ಅದೇನೋ ಹೇಳ್ತಾರಲ್ವ, ಕಫಕ್ಕೊಂದು ಅದ್ಭುತ ಮನೆಮದ್ದು ಅಂತಲೇ ಹೇಳ್ಬೋದು. ಅಷ್ಟು ಬೇಗ ರಿಲೀಫ್ ಆಗುತ್ತೆ. ಒಂದ್ಸರಿ ನೀವು ಪ್ರಯತ್ನ ಪಡಿ, ಇದು ನಿಮಗೆ ಆನ್ಸರ್ ಸಿಗುತ್ತೆ. ತುಂಬ ಇದರಿಂದ ಕಫ, ಕೆಮ್ಮು, ನೆಗಡೆ 3 ಕೂಡ 2 ದಿನದಲ್ಲಿ ವಾಸಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಒಂದ್ಸರಿ ಕುಡಿದು ನೋಡಿ, ಬೇಗ ರಿಲೀಫ್ ಸಿಗುತ್ತೆ ಕಫದಿಂದ. ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋ ಅನ್ಕೋತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ ಫಾಲೋ ಮಾಡ್ತಾಯಿರಿ. ಥ್ಯಾಂಕ್ ಯು. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.